ರೆಡಿ ಸರ್. ಎಲ್ರಿಗೂ ನಮಸ್ಕಾರ. ಮಾತಾಂಬುಜ ಮೂವೀಸ್ ಬ್ಯಾನರ್ನ ಅಡಿಯಲ್ಲಿ ಈಗ ಒಂದು ವರ್ಷದ ಕೆಳಗೆ ಶ್ರೀ ಜಗನ್ನಾಥ ದಾಸರ ಚಿತ್ರ ಬಿಡುಗಡೆಯಾಗಿ ಅಭೂತಪೂರ್ವ ಯಶಸ್ಸು ಕಂಡಿತು. ಅದಕ್ಕೆ ತಮ್ಮ ಪ್ರಚಾರದ ಒಂದು ಸಿಂಹಪಾಲು ಇಲ್ಲಿದೆ ಅಂತ ಹೇಳಿ ನಾನು ನಿಮಗೆ ಕೃತಜ್ಞತೆ ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ಅದಾದ ನಂತರ ಜಗನ್ನಾಥ ದಾಸರ ಭಾಗ ಎರಡು ಇಷ್ಟಲ್ಲೇ ಶೂಟಿಂಗ್ ಮಾಡಿ ಮುಗಿಸಬೇಕು ಅನ್ನೋ ಟೈಮಲ್ಲಿ ಪ್ರಸನ್ನ ವೆಂಕಟದಾಸರು ಚಲನಚಿತ್ರ ಈಗ ಬಿಡುಗಡೆಗೆ ಸಿದ್ಧ ಆಗಿ ಕೇಳಿಸ್ತಾ ಇಲ್ವಾ. ಹಲೋ, ಎಲ್ರಿಗೂ ನಮಸ್ಕಾರ. ಕಳೆದ ಒಂದು ವರ್ಷದ ಹಿಂದೆ ಮಾತಾಂಬುಜ ಮೂವೀಸ್ ಬ್ಯಾನರ್ನ ಅಡಿಯಲ್ಲಿ ಶ್ರೀ ಜಗನ್ನಾಥ ದಾಸರು ಚಲನಚಿತ್ರ ಬಿಡುಗಡೆಯಾಗಿ ಒಂದು ವರ್ಗದಲ್ಲಿ ಅಭೂತಪೂರ್ವ ಯಶಸ್ಸು ಕಂಡು ಅದರ ಮುಂದಿನ ಭಾಗ ಎರಡನ್ನು ನಾವು ಚಿತ್ರೀಕರಣ ಮಾಡೋದಕ್ಕಿಂತ ಮುಂಚೆ ಶ್ರೀ ಪ್ರಸನ್ನ ವೆಂಕಟದಾಸರು ಅನ್ನೋ ಚಲನಚಿತ್ರನ ನಾವು ಶುರು ಮಾಡಿದ್ವಿ. ಅದು ಈಗ ಬಿಡುಗಡೆಗೆ ಸಿದ್ಧವಾಗಿದೆ. ಈಗಾಗಲೇ ಅದರ ಧ್ವನಿ ಸುರುಳಿ ನಾವು ಮೊನ್ನೆ ಕಲಾವಿದರ ಭವನದಲ್ಲಿ ಕೆಲವು ಹಾಡುಗಳನ್ನ ನಾವು ಪ್ರದರ್ಶನ ಮಾಡಿದ್ವಿ. ಈಗ ಅದರ ಮುಂದುವರೆದ ಕೆಲವು ಹಾಡುಗಳನ್ನ ಮತ್ತು ಟೀಸರ್ನ ಇವತ್ತು ಶ್ರೀ ಸತ್ಯಾತ್ಮರ ತೀರ್ಥರ ಎದುರುಗಡೆ ಅವರ ಅಮೃತ ಹಸ್ತದಿಂದ ನಾವು ಟೀಸರ್ನ ಬಿಡುಗಡೆ ಮಾಡಬೇಕು ಅನ್ನೋವಂಥ ಸಂಕಲ್ಪನ ನಾನು ಮತ್ತು ನನ್ನ ಚಿತ್ರದ ನಾಯಕ ಶ್ರೀ ಪ್ರಭಂಜನ್ ದೇಶಪಾಂಡೆ ಹಾಗೂ ಈ ಚಿತ್ರದ ಸಹ ನಿರ್ಮಾಪಕಿಯಾದ ಶ್ರೀಮತಿ ಸುಧಾ ಸ್ವಾಮಿರಾವ್ ಅವರು ಸಿಂಗಾಪುರ್ನಲ್ಲಿರ್ತಾರೆ ಮತ್ತು ಅವ್ರ ಜೊತೆಗೆ ಸ್ವಾಮಿರಾವ್ ದೇಸಾಯಿ ಅಂತ ಕೂಡ ನಮ್ಮ ಚಿತ್ರದ ಇನ್ನೊಬ್ಬ ನಿರ್ಮಾಪ ಇವರೆಲ್ಲ ನಾವು ಒಂದು ಅಂದ್ಕೊಂಡಾಗ ಶ್ರೀಕರ ಟೆಲಿಮೀಡಿಯಾ ಅನ್ನೋ ಒಂದು ಕಂಪನಿಯಿಂದ ಈ ಒಂದು ಕಾರ್ಯಕ್ರಮನ ನಡೆಸ್ತಾ ಇದ್ದಾರೆ. ನಾವು ಫೆಬ್ರವರಿ ಕೊನೆಯ ವಾರದಲ್ಲಿ ಈ ಚಲನಚಿತ್ರವನ್ನು ಬಿಡುಗಡೆಗೆ ನಾವು ಸಿದ್ಧ ಮಾಡಿಕೊಂಡು ಸೆನ್ಸಾರ್ ಮುಗಿಸ್ಕೊಂಡು ನಾವು ರಿಲೀಸ್ ಮಾಡಬೇಕು ಅಂತಿದ್ದೀವಿ. ಇದಕ್ಕೂ ತುಂಬ ಒಂದು ವರ್ಗದ ವ್ಯಕ್ತಿಗಳು ಈ ಒಂದು ಚಲನಚಿತ್ರ ಬಿಡುಗಡೆಗೆ ಕಾತರದಿಂದ ಕಾಯ್ತಾ ಇದ್ದಾರೆ. ಇವತ್ತಿನ ಒಂದು ಕಾರ್ಯಕ್ರಮ ಏನು ಅಂತಂದರೆ ಶ್ರೀ ಪ್ರಸನ್ನ ವೆಂಕಟದಾಸರ ವೆಂಕಟರಮಣನೇ ಸ್ವತಃ ಪ್ರಸನ್ನ ವೆಂಕಟದಾಸರಿಗೆ ಕೊಟ್ಟಂಥ ದೇವರ ಮೂರ್ತಿಗಳು ತಾಳ ತಂಬೂರಿ ಇದನ್ನು ಒಂದು ಪ್ರದರ್ಶನದ ಜೊತೆ ಜೊತೆಗೆ ಮತ್ತು ಹೆಸರಾಂತ ಗಾಯಕ ಶ್ರೀ ಅನಂತ ಕುಲಕರ್ಣಿಯವರ ಗಾಯನದೊಂದಿಗೆ ಇವತ್ತಿನ ಒಂದು ಕಾರ್ಯಕ್ರಮ ನಡೆಸಿದ್ದೀವಿ. ಮಿಕ್ಕಿರೋ ವಿಚಾರನ ನನ್ನ ಈ ಚಲನಚಿತ್ರದ ಪ್ರಭಂಜನ್ ದೇಶಪಾಂಡೆಯವರು ಹೇಳ್ತಾರೆ. ನಾನು ಈ ಚಿತ್ರದ ನಿರ್ಮಾಪಕನಾಗಿ ಮತ್ತು ನಿರ್ದೇಶಕನಾಗಿ ಈ ಕೆಲಸ ಮಾಡಿದ್ದೀನಿ. ಇನ್ನು ಮಿಕ್ಕಿರೋ ಭಾಗವನ್ನು ನಮ್ಮ ಪ್ರಭಂಜನ್ ದೇಶಪಾಂಡೆ ನಾಯಕನ ನಟನಾಗಿ ಮಾತಾಡ್ತೇನೆ. ಎಲ್ಲರಿಗೂ ನಮ್ಮ ದೇವರ ನಾನು ಕೊಟ್ಟಿರೋ ಒಂದು ಭಾಗ್ಯ, ನನಗೊಂದು ಸಣ್ಣ ಏನೋ ಒಂದು ಕಲೆ ಅಂತ ನಾನು ಇಲ್ಲಿಂದ ಗುರುತಿಸಿ ನಮ್ಮ ನಿರ್ದೇಶಕ ನಿರ್ಮಾಪಕರಾದ ಮಧುಸೂದನ್ ಹವಾಲ್ದಾರ್ ಅವರು ನನಗೆ ಇದು ಒಂದು ಕಳೆದ ಒಂದೂವರೆ ವರ್ಷ ಕೆಳಗೆ ನನಗೆ ನಾನು ಅಪ್ರೋಚ್ ಮಾಡಿ ಇದೊಂದು ಗೋಪಾಲದಾಸರ ಪಾತ್ರ ಮಾಡ್ತೀರಾ ಅಂತ ಕೇಳಿದರು. ಅದು ಇಲ್ಲ, ತಪ್ಪು, ಗೋಪಾಲದಾಸರ ಪಾತ್ರ ಮಾಡಿ ಅಂತ ಹೇಳಿದರು. ನಾನು ಒಪ್ಕೊಂಡೆ, ಅದರಿಂದ ಇಷ್ಟು ದೂರ ಬಂದಿದ್ದೀನಿ. ಎಲ್ಲ ನನ್ನ ಪುಣ್ಯ, ಕಳೆದ ಪುಣ್ಯ, ನನ್ನ ತಂದೆ ತಾಯಿ ಪುಣ್ಯ, ನಮ್ಮ ಕುಟುಂಬದವರೆಲ್ಲ ನಾನು ಸಹಕಾರ ಮಾಡಿರುವಂಥ ಒಂದು ವಿಷಯ. ಈ ಚಿತ್ರಕ್ಕೆ ನಾನು ತುಂಬ ನನಗೆ ಧನ್ಯವಾದಗಳು ಹೇಳಬೇಕು. ದಾಸರು ಮಾಡಿಸ್ಕೊಂಡಿದ್ದಾರೆ ಇದು ಗೋಪಾಲದಾಸರ ಪಾತ್ರ ಮಾಡಬೇಕಾದ್ರೆ ನಾನು ಬಹುಶಃ ಎಷ್ಟು ಒಂದು ಅಲ್ಪ ಪ್ರಯತ್ನ ಮಾಡಿದ್ನೋ ಇನ್ನು ಸ್ವಲ್ಪ ಕಷ್ಟಪಟ್ಟಿದ್ದೀನಿ. ಇದಕ್ಕಾಗಿ ನಿಮಗೆಲ್ಲ ಹಿಡಿಸಿದ್ರೆ ನನ್ನ ಪುಣ್ಯ, ಹಿಡಿಸಿಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ. ಆದರೆ ಇದರಲ್ಲಿ ಮನಸ್ಪೂರ್ವಕವಾಗಿ ನಾನು ಎಷ್ಟು ಪ್ರಯತ್ನ ಪಡೋ ಸಾಧ್ಯನೋ, ಇನ್ಕ್ಲೂಡಿಂಗ್ ನಂದು ಫಿಸಿಕಲ್ ಟ್ರಾನ್ಸ್ಫಾರ್ಮೇಷನ್ ಸ್ವಲ್ಪ ಮಾಡಿದ್ದೀವಿ ಇದಕ್ಕೆ. ಸೊ ದಯವಿಟ್ಟು ನೀವೆಲ್ಲರೂ ಇದನ್ನು ಚಿತ್ರನ ನೋಡಿ, ಮತ್ತು ನಮ್ಮ ಸಂಸ್ಕೃತಿ, ನಮ್ಮ ಇದು ನಮ್ಮ ಆ್ಯಕ್ಚುಲಿ ಹಿಸ್ಟ್ರಿ ಇದು ಆ್ಯಕ್ಚುಲಿ. ಹಾಗಾಗಿ ನೀವೆಲ್ಲರೂ ಇದರದ್ದು ನಮ್ಮ ಕರ್ನಾಟಕದ ಚಿತ್ರ ಇದು. ಇವಾಗ ಕರ್ನಾಟಕ ಚಿತ್ರಗಳು ಎಷ್ಟು ಮೆರವಣಿಗೆ ಆಗ್ತಾ ಇದೆ ಪ್ರಪಂಚದಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗೆ ಇದು ಕೂಡ ಇದಕ್ಕೂ ನಿಮ್ಮ ಬೆಂಬಲ ಬೇಕು, ನಿಮ್ಮ ಸಪೋರ್ಟ್ ಬೇಕು. ನೀವೆಲ್ಲರೂ ಬಂದು ಚಿತ್ರನ ನೋಡಿ ಆನಂದಿಸಿ, ಮತ್ತು ಇನ್ನೆಲ್ಲರನ್ನೂ ಕರ್ಕೊಂಬಂದು ಕೂಡ ಈ ಸಿನಿಮಾನ ತೋರಿಸಿ. ಇದು ಒಂದು ಸಮಾಜಕ್ಕಾಗಲಿ, ಒಂದು ಪ್ರಾಂತಕ್ಕಾಗಲಿ ಸೀಮಿತವಾದ ಚಿತ್ರ ಅಲ್ಲ, ಇದು ಕರ್ನಾಟಕದ ಚಿತ್ರ. ದಿಸ್ ಇಸ್ ಫ್ರಮ್ ಕರ್ನಾಟಕ ಟು ದಿ ವರ್ಲ್ಡ್ ಅಂತ ಹೇಳ್ತಾರಲ್ಲ, ಅದರ ಪ್ರಪಂಚ ಕೊಡುವಂಥ ಒಂದು ಕೊಡುಗೆ, ಕರ್ನಾಟಕದ ಒಂದು ಒಂದು ಅಪೂರ್ವವಾದ ಒಂದು ಚರಿತ್ರೆ, ಒಂದು ಕಥೆ, ಇದನ್ನು ನಾವು ನಿರೂಪಣೆಯನ್ನು ತೋರಿಸ್ತಾ ಇದ್ದೀವಿ. ನನ್ನ ಕಡೆಯಿಂದ ಇಷ್ಟೇ ಎರಡು ಮಾತು. ಮಧುಸೂದನ್ ಹವಾಲ್ದಾರ್ ಅವರು ನನಗೆ ಅಲ್ಲಿ ಏನೇನೋ ಡೈರೆಕ್ಷನ್ ಹೇಗೆ ಮಾಡಬೇಕು ಅಂತ ಅವರು ಟೀಮ್ ಅವರು ಹೇಳಿದರು. ಅಷ್ಟು ನಾನು ಹೇಗೆ ಮಾಡಿದ್ರು, ದೇವ್ರು ಹೇಗೆ ಮಾಡಿಸ್ತಾನೋ ಹಾಗೆ ಮಾಡಿ. ನಮಸ್ಕಾರ. ಇವರು ನಮ್ಮ ಚಿತ್ರದ ಸಹ ನಿರ್ಮಾಪಕಿಯಾದ ಸುಧಾ ಸ್ವಾಮಿರಾವ್ ಅವರು, ಅವರು ಎರಡು ಮಾತನಾಡ್ತಾರೆ. ನಾನು ಸುಧಾ ಸ್ವಾಮಿರಾವ್ ದೇಸಾಯಿ. ಈ ಚಿತ್ರಕ್ಕೆ ನಾನು ಕಾಲಿಟ್ಟಿದ್ದು ಮಧುಸೂದನ್ ಹವಾಲ್ದಾರ್ ಅವರ ಕಾರಣದಿಂದ. ಅವರು ನಮ್ಮ ಮನೆ ಮೇಣೆಕಾಳಲ್ಲಿ ಜಗನ್ನಾಥ ದಾಸರ ಮೂವಿ ಮಾಡಿದಾಗ ನಾವು ಅವರಿಗೆ ಅವ್ರ ಸಂಗಡ ಮಾತಾಡೋಕ್ಕೆ ಅಂತ ಮಾಡಿದಾಗ ಹಿ ಎನ್ಕರೇಜ್ ಅಸ್ ಸೋ ಮಚ್ ಟು ಮೇಕ್ ಅ ಮೂವಿ ಆಫ್ ಶ್ರೀ ಪ್ರಸನ್ನ ವೆಂಕಟದಾಸರು. ಸೊ ಅದನ್ನ ಮಾಡಿದಾಗ ನಮಗೆ ಇಟ್ ವಾಸ್ ಎ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ತುಂಬನೇ ವೆರೈಟಿ ಆಫ್ ಇದಕ್ಕೆ ಎಕ್ಸ್ಪೋಸ್ ಆದ್ವಿ ನಾವು. ಕಲ್ಚರ್ ಆ್ಯಂಡ್ ದಿಸ್ ವಿ ಆರ್ ನಾಟ್ ಫ್ರಮ್ ಅ ಮೂವಿ ಲೈನ್,
would like that everybody should come forward for this movie, come forward to watch this movie and make it a grand success. Namaskar, I love you. Hare Srinivasa. Nanu Swami Rao Desai anta. ಪ್ರಸನ್ನ ವೆಂಕಟದಾಸರ ಚಲನಚಿತ್ರದಲ್ಲಿ ನಾನು ಸಹ ನಿರ್ಮಾಪಕನಾಗಿ ಒಂದು ಚಿಕ್ಕ ಕೊಡುಗೆಯನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ ಕಾರಣ ಮುಖ್ಯವಾಗಿ ಮಧುಸೂದನ್ ಹವಾಲ್ದಾರರು ಮತ್ತು ಅವರ ತಂಡದ ಎಲ್ಲ ಟೀಮಿನ ತಂಡದವರು ತುಂಬಾ ಹೆಲ್ಪ್ ಮಾಡಿ, ಅಂದರೆ ಸಹಾಯ ಮಾಡಿ, ನಮ್ಮೆಲ್ಲರಿಗೆ ಪ್ರೋತ್ಸಾಹನೆ ಕೊಟ್ಟು ತಮ್ಮಲ್ಲಿ ಒಂದು ಒಬ್ಬರಾಗಿರಿಸಿಕೊಂಡು ನಮ್ಮನ್ನು ಒಂದು ತಂಡವಾಗಿ ಫ್ಯಾಮಿಲಿಯಾಗಿ ನಮಗೆ ನೋಡ್ತಾ ಇದ್ದಾರೆ. ಇದು ಒಂದು ನಮಗೆ ಅನುಗ್ರಹನೇ. ಈ ಚಲನಚಿತ್ರ ಮಾಡಬೇಕಾದ್ರೆ ಪ್ರಸನ್ನ ವೆಂಕಟದಾಸರ ಅನುಗ್ರಹ ಮುಖ್ಯವಾಗಿತ್ತು. ಇದಕ್ಕೆ ನಾವು ಒಪ್ಪಿಕೊಳ್ಳೋಕ್ಕೂ ಅವರ ಅನುಗ್ರಹವೇ ಕಾರಣ. ಆದ್ದರಿಂದ ನಾನು ತುಂಬ ಚಿರಋಣಿಯಾಗಿರ್ತೇನೆ ಎಲ್ಲ ತಂಡದವರಿಗೂ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಈ ಇವತ್ತಿನ ದಿನದಲ್ಲಿ ನಮ್ಮ ಚಿಕ್ಕ ಮಕ್ಕಳು ಯಾವ್ಯಾವುದೇ ಚಲನಚಿತ್ರಗಳನ್ನು ನೋಡಿ ನಮ್ಮ ಸಂಸ್ಕೃತಿಯನ್ನು ಮರೀತಾ ಇದ್ದಾರೆ. ಇದಕ್ಕೆ ಮುಖ್ಯವಾಗಿ ನಮಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಏನಿದೆ ಅಂತ. ಇದನ್ನೆಲ್ಲ ಒಂದು ಚಲನಚಿತ್ರದ ಮೂಲಕ ಮಾಡಿ ತೋರಿಸಿದಾಗ ಅದರ ಒಂದು ಇಂಪ್ಯಾಕ್ಟ್, ಅಂದರೆ ಅದರದ್ದು ಒಂದು ಏನು ಹೇಳ್ತೀವಿ ಇಂಪ್ಯಾಕ್ಟ್ ಅಥವಾ ಪರಿಣಾಮ ಏನು ಬೀಳುತ್ತೆ ಜನರಲ್ಲಿ, ಅದು ಒಂದು ಬೇರೆ ಥರದೇ ಆಗಿರುತ್ತೆ. ಆದ್ದರಿಂದ ಇದು ನಮ್ಮ ಮುಂದಿನ ಕೊಡುಗೆಗೆ ಕೊಡುವಂತಹ ಒಂದು ಮುಖ್ಯವಾದ ಕೊಡುಗೆ ಅಂತ ನಾವು ಒಂದು ಅಂದ್ಕೊಳ್ತೀನಿ. ಇದಕ್ಕೆ ಮಧುಸೂದನ ಹವಾಲ್ದಾರ್ ಅವರು ಮುಂದೆ ಹೀಗೆ ಕಂಟಿನ್ಯೂ ಮಾಡ್ತಾರೆ, ಮತ್ತು ಅದಕ್ಕೆ ನಮ್ಮೆಲ್ಲರ ಪ್ರೋತ್ಸಾಹನೂ ಇದೆ ಮತ್ತು ನಮ್ಮ ಬೆಂಬಲನೂ ಇದೆ. ಧನ್ಯವಾದಗಳು. ವಿಷ್ಣು ಜೋಶಿ ಮಾತಾಡಿ. ನಮಸ್ಕಾರ, ನಾನು ವಿಷ್ಣು ಜೋಶಿ. ಈ ಪ್ರಸನ್ನ ವೆಂಕಟದಾಸರು ಚಿತ್ರದಲ್ಲಿ ನಾನು ವೆಂಕಟರಮಣ ಪಾತ್ರವನ್ನು ಮಾಡಿದ್ದೀನಿ. ಈ ಮುಂಚೆ ಜಗನ್ನಾಥದಾಸರಲ್ಲೂ ವೆಂಕಟರಮಣ ಮತ್ತು ಪಾಂಡಂಗನ ಕ್ಯಾರೆಕ್ಟರ್ ಎರಡೂ ಮಾಡಿದ್ದೆ. ಪ್ರತಿಯೊಬ್ಬ ಮನುಷ್ಯಗೂ ಒಂದು ಹುಟ್ಟು ಅಂತ ಇರುತ್ತೆ. ಆ ಹುಟ್ಟು ಈ ಚಿತ್ರರಂಗದಲ್ಲಿ ನನ್ನ ಕಾಣಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟ ಮಧುಸೂದನ್ ಹವಾಲ್ದಾರ್ ಅವರು ಈ ಚಿತ್ರರಂಗದಲ್ಲಿ ಹೊಸ ಹುಟ್ಟನ್ನು ಜೀವನವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಬರೋ ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದೀನಿ. ಮತ್ತು ಈ ಪ್ರಸನ್ನ ವೆಂಕಟದಾಸರ ಚಿತ್ರ ಯಾವುದೇ ಒಂದು ಜಾತಿಗೆ, ಯಾವುದೇ ಒಂದು ಪಂಥಕ್ಕೆ, ಯಾವುದೇ ಒಂದು ಇದು ಮತಕ್ಕೆ ಸೀಮಿತವಲ್ಲದೆ ಇದು ಮನುಕುಲದ ಆಸ್ತಿ. ಈ ಸಿನಿಮಾವನ್ನು ನಾವು ದೇಶ ವಿದೇಶಗಳಲ್ಲಿ ಎತ್ತಿ ತೋರಿಸ್ತಕ್ಕಂಥ ನಮ್ಮ ದೇಶದ ಸಂಪತ್ತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಏನಂತಂದರೆ, ಇಂಥ ಚಿತ್ರಗಳು ಇನ್ನೂ ಹೆಚ್ಚೆಚ್ಚು ಈ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಜಗನ್ನಾಥದಾಸರ ಚಲನಚಿತ್ರಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನಾವು ಪ್ರಸನ್ನ ವೆಂಕಟದಾಸರು ಮತ್ತು ವಿಜಯದಾಸರು ಚಿತ್ರದಕ್ಕೆ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀರಿ. ಇದೇ ರೀತಿ ಪ್ರೋತ್ಸಾಹ ಆಶೀರ್ವಾದ ನಮ್ಮೆಲ್ಲ ಚಿತ್ರತಂಡ ಮೇಲೆ ಇರಲಿ ಅಂತ ತಮ್ಮಲ್ಲಿ ಕೋರ್ತಾ ನಮಸ್ಕಾರ. ಎಲ್ರಿಗೂ ನಮಸ್ತೆ. ಎಲ್ರಿಗೂ ನಮಸ್ತೆ. ನಾನು ವಿಜಯಕೃಷ್ಣ ಡಿ ಮಾತಾಡ್ತಾ ಇರೋದು. ಶ್ರೀ ಪ್ರಸನ್ನ ವೆಂಕಟದಾಸರು ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಹಾಗೂ ಹಿನ್ನೆಲೆ ಸಂಗೀತ ಕೂಡ ಮಾಡಿದ್ದೆ. ಈ ಸಿನಿಮಾದಲ್ಲಿ ಒಟ್ಟು 8 ಹಾಡುಗಳಿದೆ ಹಾಗೂ 2 ಬಿಟ್ ಸಾಂಗ್ಸ್ ಅಂತ ಕರಿಬೋದಲ್ಲ ಆ ಥರ ಒಂದು ತುಣುಕು ಹಾಡುಗಳಿದೆ. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚಾಲೆಂಜಿಂಗ್ ಆಗಿದೆ. ಸೊ ಫಸ್ಟ್ ಸಿನಿಮಾ ನೀವೆಲ್ಲ ಹೀಗೆ ಸಪೋರ್ಟ್ ಮಾಡಿದ್ದೀರ ಶ್ರೀ ಜಗನ್ನಾಥ ದಾಸರು, ಆ ಒಂದು ಸ್ಫೂರ್ತಿಯಿಂದ ಈ ಸಿನಿಮಾ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು, ಮತ್ತು ನಮ್ಮ ಡೈರೆಕ್ಟರ್ ಅವರ ಆಶೀರ್ವಾದ ಸದಾ ಇರುತ್ತೆ. ಶ್ರೀ ಮಧುಸೂದನ್ ಹವಾಲ್ದಾರ್ ಅವರು ಹಾಗೂ ನಮ್ಮ PD ಅವರು ಪ್ರಭಂಜನ್ ದೇಶಪಾಂಡೆ ಅವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟ್ ಬೇಕು ಅದಕ್ಕೆ. ಥ್ಯಾಂಕ್ ಯು. ಜಾಸ್ತಿ ಮಾತಾಡಲ್ಲ, ಇವ್ರ ಸಂಗೀತನೇ ಇವ್ರದ್ದು, ಇವ್ರ ಮಾತು ಎಲ್ಲನೂ. ಹಾಗಾಗಿ ಇದು ಒಂದು ಏನಂದರೆ, ಈ ಸಿನಿಮಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಹೆಸರಾಂತ ಗಾಯಕರಾದ ಅನಂತ ಕುಲಕರ್ಣಿ ಅವರು ಇತ್ತೀಚೆಗೆ ನಮ್ಮ ರಾಜ್ಯ ಪ್ರಶಸ್ತಿ ಪಡೆದಂಥವರು, ಹಾಗೂ ಮತ್ತು ಶೇಷಗಿರಿ ದಾಸ್ ಇವರೆಲ್ಲರೂ ಹೆಸರಾಂತ ಗಾಯಕರು, ಭಕ್ತಿ ಸಂಗೀತ ಹೇಳುವಂಥ ಗಾಯಕರು. ಹಿನ್ನೆಲೆ ಗಾಯನ ಯಾವತ್ತೂ ಮಾಡಿಲ್ಲ, ಮೊಟ್ಟ ಮೊದಲ ಬಾರಿಗೆ ಪ್ಲೇಬ್ಯಾಕ್ ಸಿಂಗಿಂಗ್ ಮಾಡಿದಂಥದ್ದು. ಇವಾಗ ಅನಂತ ಕುಲಕರ್ಣಿ ಅವರು ಮತ್ತು ಶೇಷಗಿರಿ ದಾಸ್ ಅವರು, ಚೆನ್ನೈಯಿಂದ VV ಪ್ರಸನ್ನ ಅವರು, ಮತ್ತು ಅನಂತರಾಜ್ ಮಿಸ್ತ್ರಿ, ವಿಜಯ ಆನಂದ್, ಇಂಥ ಎಲ್ಲರೂ ಹೊಸ ಸಿಂಗರ್ಸ್, ಎಲ್ಲರೂ ಗೊತ್ತಿರೋಂಥ ಸಿಂಗರ್ಸ್ ಆದರೆ ಪ್ಲೇಬ್ಯಾಕ್ ಸಿಂಗಿಂಗ್ ಮಾಡಿದ್ದಾರೆ ಈ ಚಿತ್ರದಲ್ಲಿ. ದೇವರ ನಾಮಗಳು ಒಳ್ಳೊಳ್ಳೆ ಹಾಡುಗಳನ್ನು ಈ ಸಿನಿಮಾ ಮೂಲಕ ನಾವು ಮುಂದೆ ತರ್ತಾ ಇದ್ದೀವಿ. ತಾವೆಲ್ಲರೂ ಇದನ್ನು ಕೇಳಬೇಕು, ನೋಡಬೇಕು. ಸಾಂಗ್ಸ್ ಅದರಲ್ಲಿ 8 ಫುಲ್ ಸಾಂಗ್ಸು, 2 ಬಿಟ್ ಸಾಂಗ್ಸ್ ಅಂತೆ, ಹಾಗೆ ಪ್ಲಸ್ ಅದ್ರದ್ದು ಇದು ಇದು ಫಸ್ಟ್ ಅಂದರೆ ಇದಕ್ಕೆ ಆ್ಯಕ್ಚುಲಿ ಮ್ಯೂಸಿಕಲ್ ಎಕ್ಸ್ಟ್ರಾ ವೆಕ್ಯಾನ್ಸ. ಒಳ್ಳೊಳ್ಳೆ ಹಾಡುಗಳು. ಇನ್ಫ್ಯಾಕ್ಟ್ ನೀವು, ನಾನೇನು ಹೇಳ್ತೀನಿ, ಒಂದು ದೇವ್ರ ನಮ್ಮ ಹೇಗಿದೆ ಅಂದರೆ, ನಾವು ಇತ್ತೀಚೆಗೆ ರ್ಯಾಪ್ ಅಂತಲೇ ಕೇಳ್ತೀವಿ, ಬಹುಶಃ ಒಂದು 300 ವರ್ಷದ ಕೆಳಗಡೆ ಮಾಡಿದಂಥ ಒಂದು ಕನ್ನಡ ಅಪ್ಪಟ
ಕನ್ನಡದಲ್ಲಿ ಮಾಡಿರುವಂಥ ಒಂದು ರ್ಯಾಪ್ ಥರ ಒಂದು ದೇವರಾಮ ಇದೆ. ರ್ಯಾಪ್ ಅಂದರೆ ಬರೀ ಅರ್ಥವಿಲ್ಲದಿರೋ ಹಾಡಲ್ಲ, ಅಷ್ಟೇ ಅರ್ಥಗರ್ಭಿತವಾಗಿರೋದು, ಶಾಸ್ತ್ರೋಕ್ತವಾಗಿರೋದು, ಹಾಗೂ ಒಳ್ಳೆಯ ಪದ ಮತ್ತು ಒಂದು ಭೀತಿ ಇರುವಂಥ ಹಾಡು. ತುಂಬಾ ಒಂದು ಬೋತ್ ಇಟ್ ಇಸ್ ಬೋತ್ ಡಿವೋಷನಲ್ ಆ್ಯಂಡ್ ಮಾಸ್ ಅಪೀಲಿಂಗ್ ಸಾಂಗ್ಸ್ ಅಂತಾರಲ್ಲ ಆ ಥರ. ಅದಕ್ಕೆ ಸಂಗೀತ ಎಲ್ಲ ಕೊಟ್ಟರು ನಮ್ಮ ವಿಜಯ ಕೃಷ್ಣ ಡಿ ಅವರು. ಅವರು ಇವಾಗ ತುಂಬ ಪಳಗಿದ್ದಾರೆ ಈ ಈ ಥರ ಸಂಗೀತ ಕೊಡೋದ್ರಲ್ಲಿ. ಹಾಗಾಗಿ ನೀವು ಇದು ನಮ್ಮ ಸಂಸ್ಕೃತಿ ಉಳಿಸೋಂಥ ಸಂಗೀತ. ಹಾಗಾಗಿ ನೀವೆಲ್ಲರೂ ಇದನ್ನು ಎಷ್ಟದಿ ಬೇಕಾದ್ರೂ ಕೇಳಿರಿ. ಇದು ತುಂಬ ನಿಮಗೆ ನಿಮಗೆ ಕಸ ಟ್ಯೂನ್ಸ್ನ ನಿಮ್ಮ ಮೆಲಸಾಕ್ತಿ ನಿಲ್ಲಿಸ್ಬೇಕು ಅಂತ ಕೇಳಿ ನಿಲ್ಲಿಸ್ಬೇಕು ಅಂತ ಅನಿಸಲ್ಲ. ಆದರೆ ಒಳ್ಳೊಳ್ಳೆ ಹಾಡುಗಳಿದ್ದಾವೆ ಇದರಲ್ಲಿ. ಇವತ್ತಿನ ಕಾರ್ಯಕ್ರಮ ಇವತ್ತು ಈ ಸಿನಿಮಾದಲ್ಲಿ ಇರುವಂತಹ ಈ ಚಿತ್ರದಲ್ಲಿ ಇರುವಂತಹ ಕೆಲವು ಹಾಡುಗಳನ್ನು ಅದರ ವಿಡಿಯೋ ವಿಡಿಯೋ ಪ್ಲಸ್ ಆಡಿಯೋ ಎರಡನ್ನೂ ತೋರಿಸ್ತೀವಿ ಇವತ್ತು. ಅದನ್ನು ನಮ್ಮ ಶ್ರೀಗಳಾದ ಸತ್ಯಾತ್ಮ ತೀರ್ಥರು ಅವರು ಇರ್ತಾರೆ ಕುದುರೆ ಅವ್ರ ಸನ್ನಿಧಿಯಲ್ಲಿ ಈ ಈ ಹಾಡುಗಳನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ ಆಡಿಯೋ ಪ್ಲಸ್ ವಿಡಿಯೋ. ಸೊ ಇದನ್ನು ನೀವು ಇದು ಫಾರ್ ದಿ ಫಸ್ಟ್ ಟೈಮ್ ಈ ಥರ ಆಡಿಯನ್ಸಿಗೆ ತೋರಿಸ್ತಾ ಇರೋದು. ನಾವು ನಾವು ಎಲ್ಲ ಇದ್ದು ಇದರದ್ದು ಕ್ಯಾಪ್ಚರ್ ನೋಡಬೇಕು, ಯಾಕೆಂದರೆ ನಾವು ಬಹುಶಃ ಡಿವೋಷನಲ್ ಇಷ್ಟು ಒಂದು ಡಿಸಿಪ್ಲಿನ್ಡಿಂದ ಡಿವೋಷನಲ್ ಸಿನಿಮಾಗಳು ಬಹುಶಃ ನೋಡಲಿಕ್ಕಿಲ್ಲ. ಇತ್ತೀಚೆಗಂತೂ ಡಿವೋಷನಲ್ ಸಿನಿಮಾಗಳನ್ನ ನೋಡ್ತಾನೆ ಇಲ್ಲ ಕನ್ನಡದಲ್ಲಿ ಕೂಡ ಆಗಲಿ ಯಾವುದೇ ಭಾಷೆಯಲ್ಲಾಗಲಿ. ಇದು ನಮಗೆ ಹೇಗೆಂದರೆ ಒಂದು ಆರ್ಕೈವ್ ಥರ ಉಳಿದೋಗುತ್ತೆ. ಮೋರ್ ದ್ಯಾನ್ ಬುಕ್ಸ್, ಮೋರ್ ದ್ಯಾನ್ ಸ್ಟೋರೀಸ್, ಒಂದು ವಿಜುವಲ್ ಮೀಡಿಯಂ, ಒಂದು ವಿಜುವಲ್ ರೆಫರೆನ್ಸ್. ನಮ್ಮ ಕರ್ನಾಟಕದ ಹರಿದಾಸರು ಸ್ಟಾರ್ಟಿಂಗ್ ವಿತ್ ಪುರಂದರದಾಸರಿಂದ ಹಿಡಿದು ಬಹುಶಃ 200 ಇಯರ್ಸ್ ಬ್ಯಾಕ್ ನಂಗೆ ಎಷ್ಟೋ ಜನ ದಾಸರು ಬಂದು ಹೋಗಿದ್ದಾರೆ. ಸುಮಾರು 70-80 ದಾಸರಿಗಳಿದ್ದಾರೆ ಗೊತ್ತಿರುವಂಥವ್ರು. ಅದರಲ್ಲಿ ನಮ್ಮ ಚರಿತ್ರೆಗಳು ಬಂದು ತುಂಬ ಕಡಿಮೆ. ನಮಕೋಟಿ ನಾರಾಯಣ, ಭಕ್ತಕಂಗ ದಾಸ ಎರಡೇ ಚಿತ್ರಗಳು ರಾಜ್ಕುಮಾರ್ ಅವರು ಮಾಡಿದರು. ನೀವು ನೋಡೋಕೆ ಹೋದರೆ 50 ವರ್ಷ ಯಾರೂ ಇನ್ನೊಂದು ದಾಸರ ಚಿತ್ರ ಮಾಡಿಲ್ಲ. ಯಾಕೆ ಅಂತ ನೀವು ಅವ್ರಿಗೆ ಕೇಳಿರ್ಬೋದು. ಯಾಕೆಂದರೆ ಯಾರಿಗೂ ಬಹುಶಃ ಇದ್ರ ಧೈರ್ಯ ಇರಲಿಲ್ಲ ಮಾಡಬೇಕು ಅಂತ ಗಮನ ಇರಲಿಲ್ಲ ಬಹುಶಃ. ಹಾಗಾಗಿ ಇದು ನಮ್ಮ ಮಧುಸೂದನ್ ಹವಾಲ್ದಾರ್ ಅವರು ಇದು ಒಂದು ಸಾಹಸ ಮಾಡಿ ಧುಮುಕಿದ್ದಾರೆ. ಜಗನ್ನಾಥ ದಾಸರು ಬಂದಿದೆ ಇವಾಗ, ಪ್ರಸನ್ನ ವೆಂಕಟ ದಾಸರು, ಆಮೇಲೆ ವಿಜಯ ದಾಸರು, ಗೋಪಾಲ ದಾಸರು, ಹಾಗೆ ಸುಮಾರು ದಾಸರು ಸಿನಿಮಾಗಳು ಬರ್ತಾ ಇದೆ. ಪಾರ್ಟ್ 2 ಈ ಇಯರಲ್ಲೇ 2023 ಪಾರ್ಟ್ 2 ಬರುತ್ತೆ. ಡೇಟ್ ಐ ಪರ್ಹ್ಯಾಪ್ಸ್ ಐ ಕೆನಾಟ್ ಕಾಮೆಂಟ್ ಆನ್ ದಿ ಡೇಟ್. ಅದರ ದಿನ ಕೆಲಸ ನಡೀತಾ ಇದೆ. ಅದು ಹೇಗೆ ಅಂದರೆ ಪ್ಯಾರಲಲ್ ಆಗಿ ಕೆಲವು ಚಿತ್ರಗಳು ಶುರು ಮಾಡಿದ್ದೀವಿ. ಇಲ್ಲ ಇಲ್ಲ ಇಲ್ಲ, ಅದೇನಂದರೆ ವಿ ಹ್ಯಾವ್ ಗಿವನ್ ಇಟ್ ಅ ಲಿಟ್ ಬ್ರೇಕ್ ಆ್ಯಕ್ಚುಲಿ. ಅದರದ್ದು ಸ್ವಲ್ಪ ಕೆಲಸಗಳು ನಡೀತಾ ಇದೆ. ಬಟ್ ಫಾರ್ ಶ್ಯೂರ್ ಇಟ್ ಇಸ್ ಗೋಯಿಂಗ್ ಟು ಬಿ ರಿಲೀಸ್ ಇನ್ 2023. ಅದಕ್ಕೂ ಮುಂಚೆ ಇದು ಪ್ರಸನ್ನ ವೆಂಕಟದಾಸರು. ಅದೇನಂದರೆ ಇದು ನಮಗೆ ಇದು ಒಂಥರ ಒಂಥರ ಇದು ನಮಗೆ ಅಡುಗೆ ಮಾಡಿದಾಗೆ ಪದಾರ್ಥಗಳು ರೆಡಿ ಆಗ್ತಾ ಆಗ್ತಾ ತೊಗೊಂಡ್ಬರ್ತಾ ಇದ್ದೀವಿ. ಸೊ ನೀವೆಲ್ಲ ಹೇಗೆ ಅದನ್ನು ಹಬ್ಬದ ಥರ ನೋಡಬೇಕು ಬಂದಷ್ಟೇ ಇದನ್ನು. ಸೊ ಕಥೆಗಳೆಲ್ಲನೂ ಒಂದಕ್ಕೊಂದು ಕನೆಕ್ಟೆಡ್ ಇದೆ. ಹಾಗೆ ಫಾರ್ ಎಕ್ಸಾಂಪಲ್ ಈ ಚಿತ್ರದಲ್ಲಿ, ಪ್ರಸನ್ನ ವೆಂಕಟದಾಸ ಚಿತ್ರದಲ್ಲಿ ವಿಜಯದಾಸರು ಬರ್ತಾರೆ, ಗೋಪಾಲದಾಸರು ಬರ್ತಾರೆ. ಹಾಗಾಗಿ ಇಟ್ ಇಸ್ ಹೇಗೆ ಅಂದರೆ ಅದು ಏನೋ ಒಂದು ದೊಡ್ಡ ಒಂದು ಹಬ್ಬ ಇದ್ದಾಗೆ ಒಂದು ದಾಸರದೇ ಒಂದು ಕೂಟ ಇದು. ಹಾಗೆ ಹಾಂ ಇಲ್ಲ ಇದು ಹಾಂ ಇದು ಹೇಗೆ ಅಂದರೆ ಇದು ಪುರಂದರದಾಸರು ನಮ್ಮ ಗೊತ್ತಿರೋ ನಮಗೆ ಮೊದಲಾದ ಹರಿದಾಸರು. ತದನಂತರ ಸ್ವಲ್ಪ ವರ್ಷಗಳಾದ ಮೇಲೆ ಮಹಿಪತಿ ದಾಸರು, ತಕ್ಷಣ ಬಂದಿದ್ದು ಪ್ರಸನ್ನ ವೆಂಕಟದಾಸರು, ಆಮೇಲೆ ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು, ಪ್ರಸನ್ನ ವೆಂಕಟದಾಸರು, ಆಫ್ಟರ್ ಪುರಂದರದಾಸರು, ಪ್ರಖ್ಯಾತ ದಾಸರು. ಇವರು ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ ಅಂಕಿತನಾಮ ಎಲ್ಲರಿಗೂ ಕೊಟ್ಟಿರುವಂಥವ್ರು. ಪುರಂದರದಾಸರಿಗೆ ಅವ್ರಿಗೆ ವ್ಯಾಸರಾಯರು ಕೊಟ್ಟಿರುವಂಥ ಅಂಕಿತ, ಆಮೇಲೆ ವಿಜಯದಾಸರಿಗೆ ಪುರಂದರದಾಸರು ಕೊಟ್ಟಿರೋ ಅಂಕಿತ, ಗೋಪಾಲದಾಸರಿಗೆ ವಿಜಯದಾಸರು ಕೊಟ್ಟಿರೋ ಅಂಕಿತ, ಜಗನ್ನಾಥದಾಸರಿಗೆ ಪಂಡ್ರಾಪುರದಲ್ಲಿ ಶಿಲೆ ಸಿಕ್ಕಿದ್ದು ಅವರು ಅಲ್ಲಿ ತೀರ್ಕೊಂಬಂದಿದ್ದು ನೀವೇ ನೋಡಿದ್ದೀರಾ. ಆದರೆ ಪ್ರಸನ್ನ ವೆಂಕಟದಾಸರಿಗೆ ಮಾತ್ರ ಸ್ವತಃ ಸಾಕ್ಷಾತ್ ಪರಮಾತ್ಮನೇ ಬಂದು ಅವರ ನಾಲ್ಗೆ ಮೇಲೆ ಬೀಜಾಕ್ಷರ ಬರೀತಾರೆ. ನಾವು ಹಾಗೆ ಕಾಳಿದಾಸರಲ್ಲೇ ನೋಡಿರ್ತೀವೋ ಅದೇ ಥರ ಇಲ್ಲಿ ಕೂಡ ಆಗುವಂಥ ಸನ್ನಿವೇಶ ಇದೆ. ಸೊ ಇದು ಇವರೊಬ್ಬರಿಗೇನೆ ದೇವರು ಸ್ವತಃ ಬಂದು ಅಂಕಿತ ಕೊಟ್ಟಿರುವಂಥ ಒಂದು ನಮ್ಮ ಇತಿಹಾಸ ಇದೆ. ಹಾಗಾಗಿ ಇದರಲ್ಲಿ ಅದನ್ನೇ ತೋರಿಸಿದ್ದೀವಿ. ಸೊ ಇದರಲ್ಲಿ ಗ್ರಾಫಿಕ್ ವರ್ಕು ಇದೆ. ನಾನು ನನ್ನ ಬಾಡಿ ಟ್ರಾನ್ಸ್ಫಾರ್ಮೇಷನ್ ನೋಡ್ತೀನಿ, ಅಂದರೆ ಒಂದು ಸಣ್ಣನು ಆಗಿದ್ದಾಗಿಂದ ಮತ್ತು ಸ್ವಲ್ಪ ವಯಸ್ಸಾಗಿ ಸ್ವಲ್ಪ ಮೈ ತುಂಬಿಕೊಂಡು ಮತ್ತೆ ಸಣ್ಣಕ್ಕಾಗಿ ವೃದ್ಧನಾಗಿ ಒಂದು ಆಲ್ಮೋಸ್ಟ್ 8 ಶೇಡ್ಸ್ ನನ್ನ ಕ್ಯಾರೆಕ್ಟರ್ಸ್ ಇದರಲ್ಲಿ ಥ್ರೂ ದ ಏಜ್ ಆಫ್ ದಾಸರು. ಸೊ ಪ್ರಯತ್ನ ಪಟ್ಟಿದ್ದೀವಿ, ಎಷ್ಟು ಅಂಕೆಯಲ್ಲಿ ಸಾಧ್ಯವೋ ಅಷ್ಟು ಪ್ರಯತ್ನ ಪಟ್ಟಿದ್ದೀವಿ. ದಾಸರು ಎಷ್ಟು ಮಾಡ್ಕೊಂಡಿದ್ದಾರೆ ಅಷ್ಟು ಮಾಡಿದ್ದೀವಿ. ಬಟ್ ದಿಸ್ ಇಸ್ ಎ ವೆರಿ ಯುನೀಕ್ ಸಿನಿಮಾ ಐ ಮಸ್ಟ್ ಸೇ, ಬಿಕಾಸ್ ಇಷ್ಟರಲ್ಲಿ ನಾನು ಅದರಲ್ಲಿ ಪಾತ್ರ ಮಾಡಿದ್ದೆ ಜಗನ್ನಾಥದಾಸರಲ್ಲಿ. ತುಂಬಾ ಚೆನ್ನಾಗಿ ಬಂದಿತ್ತಲ್ಲ, ಬಟ್ ನಮಗೆ ಒಂದು ಸ್ವಲ್ಪ ಅನುಭವನೂ ಆಗಿತ್ತು, ಹಾಗೂ ನಮಗಿಲ್ಲ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಡಿಸಿಪ್ಲಿನ್ ಜಾಸ್ತಿ ಆಗಿದೆ ಇವಾಗ. ಸೊ ಐ ಥಿಂಕ್ ಎಲ್ಲರೂ ಆ್ಯಸ್ ಎ ಟೀಮ್ ವಿ ಹ್ಯಾವ್ ಪುಟ್ ಈವನ್ ಮೋರ್ ಎಫರ್ಟ್ಸ್ ಇದರಲ್ಲಿ. ಸೊ ಪರ್ಸ್ನಲಿ ಐ ಆಮ್ ವೆರಿ ಸ್ಯಾಟಿಸ್ಫೈಡ್, ನನಗೂ ನಮ್ಮ ತಂಡದವ್ರಿಗೆ ಎಲ್ಲರಿಗೂ. ಸೊ ಇವರು ಶರತ್ ದಂಡಿನವರು, ಇದರಲ್ಲಿ ಒಂದು ಪಾತ್ರ ಮಾಡಿದರೆ ನಮಗೆ ತುಂಬ ಬೇಕಾದರೂ ನಮ್ಮ ತಂಡದಲ್ಲಿ. ಸೊ ಎಲ್ಲರೂ ಸೇರಿ ಇದೊಂದು ಹಬ್ಬ ಥರ ಮಾಡಿದ್ದೀವಿ. ನಾವು ಸಿನಿಮಾ ಶೂಟಿಂಗ್ ಯಾವತ್ತೂ ಅನ್ಕೊಂಡಿರಲಿಲ್ಲ. ಇಟ್ ಇಸ್ ಜಸ್ಟ್ ಲೈಕ್ ಅ ಫೆಸ್ಟಿವಲ್ ನಮ್ಗೆ ಆಗಿದ್ದು ಎಲ್ಲ ಕಡೆಯಿಂದನೂ.
ಸೊ ನೀವು ಇದನ್ನ ಮೋರ್ ದನ್ ನಮ್ಮ ಮಾತುಗಳಿಗೆ ಹೇಳೋದಕ್ಕಿಂತ ನಮ್ಮ ನೀವು ಆದಷ್ಟು ನಾವು ಎಲ್ಲರೂ ಚಿತ್ರ ನೋಡಬೇಕು, ನಾವು ಅಷ್ಟೇ ಕಾಯ್ತಾ ಇದ್ದೀವಿ. ಇಟ್ ಇಸ್ ಅ ಫಸ್ಟ್ ಟೈಮ್ ಯು ರಿಲೀಸಿಂಗ್ ಅ ಮೂವಿ ವಿತ್ 8 ಸಾಂಗ್ಸ್, ಆಕ್ಚುಲಿ 8 ಫುಲ್ ಸಾಂಗ್ಸ್. ಬೋರ್ ಆಗದಾಗೆ ಒಂದು ಸ್ಕ್ರೀನ್ ಪೇನಲ್ಲಿ ಟೈಟ್ ಆಗಿ ಇಟ್ಕೊಂಡು 2.5 hours ಮೂವಿನಲ್ಲಿ 8 ಸಾಂಗ್ಸ್ ಎಲ್ಲಾನು ಒಂದು ಒಳ್ಳೆ ಸನ್ನಿವೇಶ. ಯು ಹ್ಯಾವ್ ಆಲ್ ಇಮೋಷನ್ಸ್ ಇದರಲ್ಲಿ, ನಿಮಗೆ ಎಲ್ಲ ಬಹುಶಃ ನವರಸಗಳು ಕಾಣ್ತೀರಾ ಇದರಲ್ಲಿ, ಆ ಥರ ಇದೆ ಕ್ಯಾರೆಕ್ಟರ್ ಇಟ್ ಸೆಲ್ಫ್, ಆ ಥರ ಇದೆ ಅದು. ಸೊ ಪ್ರಸನ್ನ ವೆಂಕಟದಾಸರದು ಅವರದು ಪ್ರಾಸ, ಅವರ ಭಕ್ತಿ ತುಂಬ ಮುಖ್ಯ, ಯಾಕೆಂದರೆ ಅದೆಲ್ಲನೂ ತೋರಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಇದರಲ್ಲಿ. ಸೊ ಯು ವಿಲ್ ಹ್ಯಾವ್ ಅ ಲಾಟ್ ಆಫ್ ಅದರ್ ಕ್ಯಾರೆಕ್ಟರ್ಸ್ ಇದರಲ್ಲಿ, ನೀವು ಬೇರೆ ಬೇರೆ ರಾಜರು ಪೇಶ್ವೆ ಬರೋವಂಥ ಸನ್ನಿವೇಶಗಳಿದೆ. ಸೊ ದೇರ್ ಇಸ್ ಅ ಲಾಟ್ ಆಫ್ ಹಿಸ್ಟಾರಿಕಲ್ ರೆಫರೆನ್ಸ್. ನನ್ನ ಲೆಕ್ಕದಲ್ಲಿ ಇಟ್ ಇಸ್ ನಾಟ್ ಜಸ್ಟ್ ಅ ಸ್ಪಿರಿಚುವಲ್ ಅವರ್ ಡಿವೋಷನಲ್ ಮೂವಿ, ಇಟ್ ಇಸ್ ಅ ಹಿಸ್ಟಾರಿಕಲ್ ಡಿವೋಷನಲ್ ಮೂವಿ ಆ್ಯಕ್ಚುಲಿ. ಸೊ ಇಟ್ ಇಸ್ ಡೆಫಿನೆಟ್ಲಿ ಹಿಸ್ಟಾರಿಕಲ್ ಆ್ಯಂಡ್ ಡಿವೋಷನಲ್ ಮೂವಿ. ನೀವು ಬಾಗಲಕೋಟೆ ಬಾದಾಮಿ ಕಡೆ ಹೋದರೆ ಅಲ್ಲಿ ದಾಸರ ಹೆಸರು ಹೇಳಿದ್ರೆ ಬಹುಶಃ ಅಲ್ಲೇ ನಮಸ್ಕಾರ ಮಾಡಿದ್ರು, ಅಷ್ಟು ಭಕ್ತಿ ದಾಸರ ಮೇಲೆ, ಆ ನೆಲನೇ ಹಾಗೆ, ಆ ಪರಿಸರನೇ ಹಾಗೆ. ಸೊ ನಾವು ಅಲ್ಲೇ ಶೂಟಿಂಗ್ ಮಾಡಿದ್ದೀವಿ. ಶೂಟಿಂಗ್ ಕೂಡ ನಾವು ಕರ್ನಾಟಕದಲ್ಲಿ ಎಲ್ಲೆಲ್ಲ ಒಳ್ಳೊಳ್ಳೆ ಪ್ರಾಂತಗಳ ಸಿಗುತ್ತೋ ನಮಗೆ ಸುಮಾರು ಕಡೆ, ರಾಯಚೂರಿಂದ ಹಿಡಿದು ಗಂಗಾವತಿ, ಹಂಪಿ, ಮತ್ತು ಆನೆಗುಂದಿ ಅಲ್ಲಿಂದ ತಗೊಂಡು, ಮತ್ತು ಈ ಕಡೆ ಬಾಗಲಕೋಟೆ, ಬಾದಾಮಿ, ಹಾನಾಪುರ, ಅಲ್ಲಿ ಕೆಲವು ಪ್ರಾಂತಗಳು ಸುಮಾರು ಕಡೆ ಮಾಡಿದ್ದೀವಿ ಶೂಟಿಂಗ್ ಎಲ್ಲ. ನಮಗೇನೆಂದರೆ ಮಧುಸೂದನ್ ಅವ್ರದ್ದು ಒಂದು ಕನಸು, ಮುಂದೆ ಹಳೆ ಸಿನಿಮಾನಲ್ಲೂ ಇದರಲ್ಲೂ ಅಷ್ಟೇ, ಎಲ್ಲೂ ಸೆಟ್ ಆಗಬಾರ್ದು ಅಂತ, ಎಲ್ಲ ನ್ಯಾಚುರಲ್ ತೊಗೋಬೇಕು ಅಂತ. ಹಾಗಾಗಿ ನಾವು ಅದು ಚಾಲೆಂಜಿಂಗ್ ಜಾಸ್ತಿ, ಯಾಕೆಂದರೆ ಆ ಥರ ಜಾಗಗಳು ಸಿಗೋದು ಕಷ್ಟ. ಒಂದಾಲು ಒಂದು ಎಲೆಕ್ಟ್ರಿಕ್ ಕಂಬ ಕಾಣಬಾರ್ದು, ಒಂದು ಎಲ್ಲೂ ಒಂದು ಮೊಬೈಲ್ ಟವರ್ ಕಾಣಬಾರ್ದು, ಕಾರ್ ಕಾಣಬಾರ್ದು, ಗ್ರನೇಡ್ ಕಾಣಬಾರ್ದು, ಲೈಟ್ ಬಲ್ಬ್ ಕಾಣಬಾರ್ದು, ಸುಮಾರು ಆ ಥರ ಜಾಗಗಳು ಹುಡುಕಿ ಹುಡುಕಿ ಮಾಡಿದಂಥ ಸಿನಿಮಾ ಇದು. ಆ್ಯಂಡ್ ಆಲ್ಮೋಸ್ಟ್ 50 days ಮೇಲಾಗಿದೆ ಸರ್ ಶೂಟಿಂಗ್, ಮೋರ್ ದೆನ್ 50 days ಆಗಿದೆ. ಎಕ್ಸಾಕ್ಟಾಗಿ ಅವ್ರು ಗೊತ್ತಿರುತ್ತೆ ಸ್ಕೆಡ್ಯೂಲಲ್ಲೇ, ಬಟ್ ನನಗೆ ಗೊತ್ತಿದ್ದಾಗೆ ಮೋರ್ ದೆನ್ 50 days, 50 days ಮೇಲೆ ಶೂಟಿಂಗ್ ಆಗಿದೆ. ಆ್ಯಂಡ್ ನಾವು ನಮ್ಮ ಶೂಟಿಂಗ್ ಡಿಸಿಪ್ಲಿನ್ ಹೇಗೆಂದರೆ ಬೆಳಗ್ಗೆ ಸೂರ್ಯೋದಯದಿಂದ ಸೂರ್ಯಾಸ್ತ ತನಕನೂ, ಕೆಲವು ಸನ್ನಿವೇಶಗಳು ಮಧ್ಯರಾತ್ರಿ ತನಕನೂ ನಡೆಯುತ್ತೆ. ಸೊ ಇಟ್ ಇಸ್ ನಮ್ಮ ಟೀಮು ಹಾಗೇ ನಡೆಸ್ಕೊಂಡು ಬರ್ತಾರೆ. ಸೊ ಮೋರ್ ದೆನ್ 50 days ಸ್ಕೆಡ್ಯೂಲ್ ಆಗಿದೆ ಅದು. ಇದು ಇನ್ ಅನದರ್ 1 month, ಮ್ಯಾಕ್ಸಿಮಮ್ 1 monthಲ್ಲಿ ಎಲ್ಲ ಸೆನ್ಸರ್ ಆಗಿ ರೆಡಿ ಆಗುತ್ತೆ ಸಿನಿಮಾ ರಿಲೀಸ್ಗೆ. ಮೋಸ್ಟ್ ಲೈಕ್ಲಿ February 1st weekಲ್ಲೇ ನಾವು ಟಾರ್ಗೆಟ್ ಮಾಡ್ತಾ ಇದ್ದೀವಿ. ಇಫ್ ಎವ್ರಿಥಿಂಗ್ ಫಾಲ್ಸ್ ಇನ್ ಪ್ಲೇಸ್, ಸೆನ್ಸರ್ ಎಲ್ಲ ಆದರೆ, ಎಲ್ಲರೂ ದೇವ್ರ ದಯ ಇದ್ದರೆ ಎಲ್ಲರೂ ಕೂತ್ಕೊಂಡು ಸಿನಿಮಾ February 1st weekಲ್ಲೇ ನೋಡ್ಬೋದು. ದಟ್ ಈಸ್ ಮೈ ನನ್ನ ಹಂಬಲ್ ರಿಕ್ವೆಸ್ಟ್, ಎಲ್ಲರೂ ಬಂದು ಸಿನಿಮಾ ನೋಡ್ರಿ. ಶ್ರೀ ಪ್ರಸನ್ನ ವೆಂಕಟದಾಸರು. ಮಾಧ್ಯಮದ ಮಿತ್ರರಿಗೆ ನಮಸ್ಕಾರಗಳು. ನನ್ನ ಹೆಸರು ಶರತ್ ಕುಮಾರ್ ದಂಡಿನ್ ಅಂತ, ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿ ನ್ಯಾಯವಾದಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ಚಿತ್ರತಂಡಕ್ಕೆ, ಮಾತಾಂಬುಜ ಮೂವೀಸ್ಗೆ ನಾನು ಕಾನೂನು ಸಲಹೆಗಾರನಾಗಿ ಕರ್ತವ್ಯ ಮಾಡ್ತಾ ಇದ್ದೇನೆ. ಜೊತೆಗೆ ಪ್ರವಾದನ್ ಅವರು ನನಗೆ ಕೆಲವು ಚಿಕ್ಕ ಪುಟ್ಟ ಪಾತ್ರಗಳನ್ನು ಕೊಟ್ಟಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಈ ಸಂದರ್ಭದಲ್ಲಿ ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಬಹುಶಃ ಗೊತ್ತಿರ್ತದೆ, ನಮ್ಮ ಕನ್ನಡ ಭಕ್ತಿ ಸಾಹಿತ್ಯದಲ್ಲಿ ಸುಗ್ರಿ ಸಾಹಿತ್ಯ, ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ, ಇವುಗಳು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ನೆಲೆಯಲ್ಲಿ ಸಮಾಜ ಸುಧಾರಣೆಗಾಗಿ ಬಂದಂಥ ಒಂದು ಪ್ರಯತ್ನಗಳು, ಒಂದು ಪರಿಣಾಮಗಳು. ಈ ಕರ್ನಾಟಕ ಹರಿದಾಸ ಪರಂಪರೆ ಮತ್ತು ಪಂಥ ಏನಾದಲ್ಲ, ನಾವು ಹರಿದಾಸ ಚತುರ್ಥರು ಅಂತ ಹೇಳಿದ್ದೇವೆ, ವಿಜಯದಾಸರು, ಮೋಹನದಾಸರು, ಗೋಪಾಲದಾಸರು, ಜಯನದಾಸರು ಅಂತೇಳಿ ಈ 4 ಜನರು ಹರಿದಾಸ ಪಂಥದ ಎರಡನೇ ಘಟ್ಟದಲ್ಲಿ ಬರ್ತಾರೆ. ಅನೇಕ ಸಾಮಾಜಿಕ ಕ್ರಾಂತಿಗಳನ್ನು ಧಾರ್ಮಿಕದಲ್ಲಿ ಮಾಡಿದಂಥ ಮಹಾಪುರುಷರು. ಎಲ್ಲ ತಂಡಗಳ ನಮ್ಮ ತಂಡದಿಂದ ಎಲ್ಲ ಹರಿದಾಸ ಚಿತ್ರವನ್ನು ತರಬೇಕು ಅಂತೇಳಿ ನಮ್ಮ ಒಂದು ಕನಸಾಗಿದೆ. ಇದುವರೆಗೂ ತಾವು ಮಾಧ್ಯಮ ಮಿತ್ರಗಳನ್ನು ಮಾರ್ಗದರ್ಶನ ಮಾಡಿದ್ದೀರಿ, ವಿಚಾರ ಮಾಡಿದ್ದೀರಿ, ತಮಗೆ ಅನಂತ ಕೃತಜ್ಞತೆ ಸಲ್ಲಿಸ್ತೇನೆ. ಎಲ್ಲರಲ್ಲಿ ನಾನು ವಿನಂತಿ ಮಾಡ್ತೇನೆ, ನಮ್ಮ ಚಿತ್ರಗಳನ್ನು ಎಲ್ಲರೂ ನೋಡಿ, ನಮಗೆಲ್ಲ ಆಶೀರ್ವಾದ ಮಾಡಿ ಅಂತ ವಿನಂತಿ ಮಾಡ್ತೇನೆ. ಹರೇಶ್ ಶ್ರೀನಿವಾಸ್, ಈ ಸಾಮಾನ್ಯವಾಗಿ ನಾವು ಚಿತ್ರೀಕರಣಕ್ಕೆ ನಮ್ಮ ತಂಡ ಬಂದಾಗ ಕೆಲವೊಂದು ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರು, ಜಿಲ್ಲಾಧಿಕಾರಿಗಳಿಂದ, ಪೊಲೀಸ್ ಇಲಾಖೆಯಿಂದ ಕೆಲವೊಂದು ಪರವಾನಗಿ ಪಡ್ಕೋಬೇಕಾಗ್ತದೆ. ಚಿತ್ರತಂಡದವರು ಬರೋಕೆ ಪೂರ್ವದಲ್ಲಿಯೇ ಪರ್ಮಿಷನ್, ನಾವು ಅದನ್ನು ತೊಗೊಂಡು ಚಿತ್ರತಂಡಕ್ಕೆ ನೆರವಾಗ್ತೀವಿ ಅಲ್ಲೆಲ್ಲ ತೊಗೊಂಡು. ನಾನು ತೊಂದರೆ ಆಗಬಾರ್ದು ನಮಗೆ, ಕೆಲವೊಂದು ಜಾಗಗಳಲ್ಲಿ ನಮ್ಮ ಆನೆ ಮಂದಿ ಪರಿಸರ ಏನಲ್ಲ ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಬರ್ತದೆ. ಹಾಡುಗಳಿಗೆ ರಚನೆಗಳಿಗಲ್ವ ಒಂದು ನಮಗೆ ಒಂದು ನಮಗೆ ಒಂದು ಇದರಲ್ಲಿ ಎರಡು ಅನುಕೂಲಗಳಾಗಿದೆ. ಒಂದು ಹೇಳಬೇಕು ಅಂತ ಹೇಳಿದ್ರೆ ದೇವ್ರ ನಾಮಗಳು ಥ್ಯಾಂಕ್ಫುಲಿ ರೈಟ್ಸ್ ಏನು ತೊಂದರೆ ಆಗಲ್ಲ ದೇವ್ರ ನಾಮಗಳಿಗೆ. ಆದರೆ ಅದರ ಟ್ಯೂನ್ಸ್ ಇರುತ್ತೆ, ಅದಕ್ಕಾಗಿ ನಾವು ಯಾರಿಗೆ ಒರಿಜಿನಲ್ ಟ್ಯೂನ್ಸ್ ಹಾಕಿದ್ದಾರೋ ಅವ್ರಿಗೆಲ್ಲ ಹಾಡಿಸಿದ್ದೀವಿ.
ಫಾರ್ ಎಕ್ಸಾಂಪಲ್ ಅನಂತ್ ಕುಲಕರ್ಣಿ ಅವರು ಸುಮಾರು ದಾಸರ ಅಂಗಡಿಗಳು ಹಾಡಿದ್ದಾರೆ ಪ್ರಸನ್ನ ಅಂಗಡಿ ಅವ್ರಿಗೆಲ್ಲ ಹಾಡಿಸಿದ್ದೀವಿ ಶೇಷಗಿರಿ ದಾಸರು ಅವರು ಅವರು ಅಷ್ಟೇ ಅವರೇ ಹಾಡುವಂಥ ಹಾಡುಗಳು ಹಾಡಿಸಿದ್ದೀವಿ ಹಾಗಾಗಿ ಇಲ್ಲ ಅದಕ್ಕೆ ನಾವು ರೀಕಂಪೋಸ್ ಮಾಡಿದ್ದೀವಿ ಅದಕ್ಕೆ ರೀಕಂಪೋಸ್ ಮಾಡಿದ್ದೀವಿ ಎಲ್ಲರೂ ಅದರಲ್ಲಿ ಚೇಂಜ್ ಮಾಡಿದ್ದೀವಿ ಅದು ತೊಂದರೆ ಹೌದು ಎಲ್ಲ ಚೇಂಜ್ ಬದಲಾವಣೆ ಆಗಿದೆ ಇನ್ನೊಂದು ಹೌದು ಇನ್ನೊಂದು ನಮಗೆ ದೊಡ್ಡ ರೈಟ್ಸ್ ಇನ್ನೊಂದು ಒಳ್ಳೆಯ ಸಹಕಾರ ಏನು ಸಿಕ್ತು ಅಂತ ಹೇಳಿದ್ರೆ ಇದಕ್ಕೆ ಸಂಭಾಷಣೆ ಬರೆದವರು ಇದಕ್ಕೆ ಕಥೆ ಸಂಭಾಷಣೆ ಬರೆದವರು ರೇಖಾ ಕಾಕಂಡಿಕೆ ಅಂತ ಅವರು ದಾಸರ ವಂಶಸ್ಥರೇ ಸೊ ಸ್ಟೋರಿ ಪ್ರಕಾರದಲ್ಲಿ ನಮ್ಗೆ ಏನು ತೊಂದರೆ ಆಗಲಿಲ್ಲ ಯಾಕೆಂದರೆ ಫೈನಲ್ ಸೈನ್ ಆಫ್ ಎಲ್ಲ ಅವ್ರ ಕಡೆಯೇ ಬಂದರು ಇನ್ನೊಂದು ಮುಖ್ಯವಾದ ಏನು ಅಂತ ಹೇಳಿದ್ರೆ ದಾಸರು ಉತ್ತರ ಕರ್ನಾಟಕದವರು ಹಾಗಾಗಿ ಈ ಚಿತ್ರದಲ್ಲಿ ಭಾಷೆ ಏನಿದೆ ನಾವು ಉತ್ತರ ಕರ್ನಾಟಕದ ಭಾಷೆ ಮಾತಾಡಬೇಕಿಲ್ಲ ನಾವೆಲ್ಲರೂ ಹಾಗೆ ಮಾತಾಡಬೇಕು ಉತ್ತರ ಕನ್ನಡದ ಭಾಷೆ ಬರೆದಿರೋದು ಹಾಗೇ ಸರಳವಾಗಿ ಉತ್ತರ ಕನ್ನಡ ಶೈಲಿನಲ್ಲೇ ಮಾತಾಡಿದ್ದೀವಿ ಆಮೇಲೆ ಅದೇ ರೈಟ್ಸ್ ವಿಷಯ ಏನು ಅಂತ ಹೇಳಿದ್ರೆ ಬೋತ್ ಇನ್ ಟರ್ಮ್ಸ್ ಆಫ್ ಸ್ಟೋರಿ ಆ್ಯಂಡ್ ಮ್ಯೂಸಿಕ್ ಸ್ಟೋರಿನಲ್ಲಂತೂ ನಮಗೆ ದಾಸರ ಕುಟುಂಬದವರೇ ನಮ್ಮ ಜೊತೆಗಿದ್ದರು ಹಾಗೆ ಮತ್ತು ಮ್ಯೂಸಿಕ್ ಅವ್ರದ್ದು ಅವ್ರಿಗೆ ಏನೇನು ಬದಲಾವಣೆಗಳು ಮಾಡಬೇಕು ಆ್ಯಸ್ ಫಾರ್ ಆ್ಯಸ್ ಬೇರೆ ಕಂಪ್ನಿಗಳಿಗೆ ತೊಗೊಂಡು ಒಂದೊಂದು ಹ್ಯಾಂಡ್ ಇತ್ತು ಆ ಥರ ಅದಕ್ಕೆ ನಾವು ರೀಕಂಪೋಸ್ ಮಾಡಿದ್ದೀವಿ ಇನ್ಫ್ಯಾಕ್ಟ್ ವಿಜಯ್ ಕೃಷ್ಣ ಅವ್ರು ಬೇಕಾದ್ರೆ ಇದಕ್ಕೆ ಏನೇನು ಮಾತು ಹೇಳ್ತಾರೆ ಕೆಲವೊಂದು ಹಾಡುಗಳನ್ನ ಮತ್ತು ಟ್ಯೂನ್ಸು ಚೇಂಜ್ ಮಾಡಿದ್ದೀವಿ ಹಾಗಾಗಿ ನಾವು ಅದರದ್ದೆಲ್ಲ ಏನು ತೊಂದರೆ ಆಗದಾಗ ಮಾಡ್ಕೊಂಡಿದ್ದೀವಿ ಹೌದು ಟ್ಯೂನ್ಸ್ ಎಲ್ಲ ಚೇಂಜ್ ಮಾಡಿದ್ದೀವಿ ನಿಂತ್ಕೊಂಡ್ಬಿಡಲ್ಲ